ಅನಿಸ್ತಾ ಇದೆ ನನಗೆ. ಹ್ಯಾಪಿನೆಸ್ಸೇ ಇಲ್ಲ. ಪ್ಲೀಸ್ ನನ್ನ ಒಪ್ಕೊಳ್ಳೋ. ಪ್ಲೀಸ್ ಕಣೋ. ಪ್ಲೀಸ್ ಪ್ಲೀಸ್ ಪ್ಲೀಸ್. ಐ ಲವ್ ಯು. ಹಲೋ, ಎಲ್ಲಿದ್ಯೋ? ಮನೆ. ಸರಿ, ಬಂದೆ. ಇನ್ನೂ ಅವಳ ನೆನಪಲ್ಲೇ ಕುಡ್ಕೊಂಬಿದ್ದಿದ್ಯೇನೋ? ಹೆಂಗೋ ಮರೀಲಿ, ಅವಳು ನನ್ನ ಜೊತೆ ಇದ್ದಿದ್ದು 3 ವರ್ಷನೇ ಆದರೂ 3 ಜನ್ಮಕ್ಕಾಗೋಷ್ಟು ನೆನಪು ಎಂಬ ಶಾಪನ್ನು ಕೊಟ್ಟೋಗಿದ್ದಾಳೆ. ಪದೇ ಪದೇ ಕಾಡ್ತಾನೆ ಇರುತ್ತಪ್ಪ. ಲವ್, ಅವಳು ನನ್ನ ಜೊತೆ ಯಾರು ಇಲ್ದಿದ್ದಾಗ ನಾನಿದ್ದೀನಿ ಅನ್ನೋ ಭರವಸೆ ಕೊಟ್ಟಳು. ಅವಳೊಂಥರ ನನ್ನ ಲೈಫಲ್ಲಿ ಸ್ಪೆಷಲ್ ವ್ಯಕ್ತಿ ಇದ್ದಂಗೆ. ನಾನು ತಿಕ್ಲಿ ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕಪ್ಪ. ಹಾಂ, ತಿಕ್ಲಿನಾ? ಪ್ರೀತಿಯಿಂದ ಹಾಗೆ ಕರೀತೈತೆ. ಈಗ ಜಸ್ಟ್ ಒಳ ನೋಡ್ಕೊಂಬಂದೆ. ದೇವಸ್ಥಾನದ ಹತ್ರ ಇದ್ಲು, ನೋಡಿದ್ರು ನೋಡ್ದೇ ಇರೋ ಥರ ಹೋಗ್ತಾ ಇದ್ಲು. ತುಂಬ ಕೋಪ ಬಂತು, ಹೊಡಿಯೋಷ್ಟು ಕೋಪ ಬಂತು. ಹೋಗಿ ಬೈದೆ. ಆಮೇಲೆ ಅನ್ನಿಸ್ತು, ಯಾಕಾದ್ರೂ ಬೈದ್ನೋ ಅಂತ. ಅವಳು ಎಷ್ಟು ಭಯ ಬಿದ್ಲು ಏನೋ. ಛೇ, ಪ್ರಪಂಚದ ಬಗ್ಗೆ ಏನೂ ಗೊತ್ತಿರಲಿಲ್ಲ ನನಗೆ. ನಂಗೆ ಹೇಳ್ಕೊಟ್ಟು ನಂಗೆ ಟೀಚರ್ ಆದ್ಲು. ಒಂದಿನ ತುಂಬ ಹೊಟ್ಟೆ ಸಿತ್ತಿತ್ತು. ಅವಳು ಅಡುಗೆ ಮಾಡ್ಕೊಂಬಂದು ನನಗೆ ಕೊಟ್ಟು ನನಗೆ ತಾಯಿನೂ ಆದ್ಲು. ಹುಟ್ಟಿದಬ್ಬದ ದಿನ ಕಾಸೆಲ್ಲ ಖಾಲಿಯಾಗಿತ್ತು. ಅವಳು ನನಗೆ ಕಾಸು ಕೊಟ್ಟು ನನಗೆ ತಂದೆನೂ ಆದ್ಲು. ಇಷ್ಟೆಲ್ಲ ಗುಣ ನೋಡಿರೋ ಅವಳನ್ನು ನನ್ನ ವೈಫ್ ಅಂತ ಫಿಕ್ಸ್ ಆದೆ. ಹೇಳಬೇಕು ಅಂದರೆ ಅದೇ ನಾನು ಮಾಡಿದ ಮಿಸ್ಟೇಕ್ ಅನಿಸುತ್ತೆ. ನನಗೆ ರಾಧೆ ಆದ್ಲು, ಸಿಕ್ಕವನಿಗೆ ಸೀತೆ ಆದ್ಲು. ಆದರೆ ನಾನಂತೂ ಕೃಷ್ಣನ ಥರ ಪವಿತ್ರ ಪ್ರೀತಿನೇ ಮಾಡಿದ್ದೆ. ಅಷ್ಟೊಂದು ಮೋಸ ಮಾಡೋಗಿರೋ ಅವಳನ್ನ ಇಷ್ಟು ಹೊಗಳ್ತಾ ಇದೆಯಾ ಅಂದರೆ, ಅಕಸ್ಮಾತ್ ಅವಳ ವಾಪಸ್ ಬಂದರೆ ಹೇಗೆ ನೋಡ್ಕೊಳ್ತೀಯಾ? ಅವ್ರ ಅಪ್ಪ ಅಮ್ಮನಷ್ಟು ಪ್ರೀತಿ ಕೊಡೋಕ್ಕಾಗಲ್ಲ ನನಗೆ. ಆದರೆ ಅವಳು ನನ್ನ ಜೊತೆ ಇರೋಷ್ಟು ಅವ್ರ ನೆನ್ಪು ಬರೆದಿರೋ ಥರ ನೋಡ್ಕೊತೀನಿ. ನಾನು ಅವಳ ಲೈಫಲ್ಲಿ ಕಣ್ಣೀರು ಹಾಕ್ಸೋನಾಗಲ್ಲ, ಕಣ್ಣೀರನ್ನ ತಡೆಯೋ ರೆಪ್ಪೆ ಹಾಕ್ತೀನಿ. ನನ್ನ ಲೈಫಲ್ಲಿ ಕಷ್ಟ ಅಂತ ಬಂದರೆ ಅದನ್ನು ಅವಳ ಹತ್ರ ಹೇಳ್ಕೊಳಕ್ಕೋಗಲ್ಲ. ಯಾಕಂತಂದರೆ ಅವಳ ಮುಖದಲ್ಲಿರೋ ನಗುನ ಮಾಸೋಗೋದು ನಂಗೆ ನೋಡೋಕ್ಕಾಗಲ್ಲ. ವಾವ್, ಸೂಪರ್. ಹಾಗಾದರೆ ನಿನ್ನ ಪ್ರಕಾರ ಪ್ರೀತಿ ಅಂದ್ರೇನು? ನನ್ನ ಪ್ರಕಾರ ಪ್ರೀತಿ ಅಂದರೆ ಎಕ್ಸ್ಪ್ಲೇನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಒಬ್ಬೊಬ್ಬರ ಲೈಫಲ್ಲಿ ಒಂದೊಂಥರ. ಒಬ್ರಿಗೆ ಮೋಸ, ಒಬ್ರಿಗೆ ಬಾಳು, ಮತ್ತೊಬ್ರಿಗೆ ಬೆಳಕು. ಆದರೆ ನನಗೆ ಪ್ರೀತಿ ಅಂದರೆ ಅದು ನನ್ನ ತಿಕ್ಲಿನೇ. ಅಷ್ಟೊಂದು ಪ್ರೀತಿ ಮಾಡ್ತಿದ್ದವಳನ್ನ ಹೇಗೋ ಬಿಟ್ಟಿದ್ಯಾ? ಪ್ರೀತಿ ಅಂದರೆ 2 ಕಡೆನೂ ಇರಬೇಕಲ್ವೇನೋ. ಪ್ರೀತಿನ ಭಿಕ್ಷೆ ಬಿಡ್ತಿರೋ ಭಿಕ್ಷುಕ ನಾನು. ಪ್ರೀತಿ ಇದ್ರೂ ಕೊಡದಿರೋ ಶ್ರೀಮಂತಿಕೆ ಅವಳದು. ಪಡ್ಕೋಬೇಕೋ ನನ್ನ ಹಡದಲ್ಲಿ ನಾನು ಸೋತೆ, ಕಳ್ಕೋಬೇಕನ್ನೋ ಅವಳ ಹಡದಲ್ಲಿ ಅವಳೇ ಗೆದ್ಲು. ಹೊಡೆದಾಗ ಹೊಡಿಸ್ಕೊಂಡ್ಲು, ಯಾಕಂತ ಕೇಳಲಿಲ್ಲ. ಬೈದಾಗ ಬೈಸ್ಕೊಂಡ್ಲು, ತಿರ್ಗೊಂದು ಮಾತನ್ಲಿಲ್ಲ. ನನಗೋಸ್ಕರ ಎಲ್ಲನೂ ಸಹಿಸ್ಕೊಂಡ್ಲು. ಆದರೆ ನಾನೇನು ತಪ್ಪೇ ಮಾಡಿಲ್ಲ. ನನ್ನ ಅರ್ಥನೇ ಮಾಡ್ಕೊಳ್ಲಿಲ್ಲ ಅವಳು. ಅವಳು ನನ್ನ ಬಿಟ್ಟೋದಂಗೆ ನೀನು ನನ್ನ ಬಿಟ್ಟೋಗಲ್ಲ ತಾನೆ? ಹೇಳು, ಬಿಟ್ಟೋಗಲ್ಲ ತಾನೆ? ಹುಚ್ಚ, ನನ್ನ ಗೆಳೆಯ ಕಣೋ ನೀನು. ಬಿಟ್ಟೋಗ್ತೀನಂತ ಹೇಗೋ ಅನ್ಕೊಂಡೆ ನೀನು. ಹೌದು, ಅವಳು ಸಿಗ್ಲಿಲ್ಲ ಅಂದ್ರೆ ಏನೋ ಮಾಡ್ತೀಯಾ?
ಅಕಸ್ಮಾತ್ ಅವಳು ನಂಗೆ ಸಿಗಲಿಲ್ಲ ಅಂದರೆ ಒಂದು ಮಗುನ ದತ್ತು ತಗೊಂಡು ಗೀತಾ ಲೈಫ್ ಲಾಂಗ್ ನನ್ನ ಕೈ ಬಿಡಬೇಡ ಕಣೆ, ನಾನಿನ್ನ ತುಂಬ ನಂಬಿದ್ದೀನಿ.